ಮಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಮಹಿಪತಿಯ ಶೃಂಗಾರವೇಣಿ, ಮಹಿಪತಿಯ ಶೃಂಗಾರವೇಣಿ, ಮಹಿಪತಿಯ ಶೃಂಗಾರವೇಣಿ, ಹಹಿಯಂತೆ ಹಲೆಯುತ್ತಿದೆ ಬಾಯನ್ನ ಸುಖವಾಣಿ. ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರಿಮರೀಚಿಕ ಜಲದಂತೆ ನಾಶವಾಗಿ ಹೋಯಿತೆ. ಬೊಂಬೆಯಾಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನೋಡಿ ನಗುವಂತೆ ನನ್ನನ್ನು ನೋಡಿ ನಗುವಿರಾ? ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ನಡೆದಾಡಿ ಮಣ್ಣಿನಲ್ಲೇ ಮಡಿದು ಮಣ್ಣುಗೂಡುವ ಮಹತ್ತರವಾದ ವಿಷಯ ಆನಂದ ಭರಿತವಾಗಿದೆ ಈ ಚಂದ್ರಮನ ಹಿಂದಿನ ದಿವಸ. ಈ ಚಂದ್ರಮನು ಮಣ್ಣಿನ ಬೊಂಬೆಯಂತಾದ, ಮಣ್ಣಿನ ಬೊಂಬೆಯಂತಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರು ದುರ್ಗಂಧವಿವಾ ಹಸಿದೊಗೆಲ ಜೀವ. ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳೆ ಪ್ರೇಮವ ಭಯಸದಿರು ನೆನೆ ಶಿವನ ಪಾದ. ಚಂದ್ರಮಾ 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 ಶಿವಾಯ. ಓಂ ನಮಃ ಶಿವಾಯ. ಹದಾವಹ ದೃಶ್ಯವಾಣಿ, ಹದಾವಹ ದೃಶ್ಯವಾಣಿ. ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದು ಚಂದ್ರಮ. ಶಂಕರ, ಪರಮೇಶ್ವರ, ಹೇ ಶಂಕರ, ನನ್ನ ಪರಿಭವವನ್ನು ನೋಡಿ ನೀನು ಸಹ ನಗುತ್ತಿರುವೆಯ? ಹೇ ಪರಮೇಶ್ವರ, ನಗು ನಗು. ನಾಗಭೂಷಿತನಾದ ನಿನ್ನಲ್ಲೇ ಮೊರೆ ಹೊಕ್ಕು ಬೇಡುವೆನು, ಆಗ ನಿನಗೆ ನನ್ನ ಮೇಲೆ ದಯಬಾರದೆ ಶಂಕರ, ಆಗ ನಿನಗೆ ನನ್ನ ಮೇಲೆ ದಯಬಾರದೆ. ನಗುತ್ತೀಯೇಕೋ ನಾಗಭೂಷಣನೇ ಶಂಕರ.
ನಗುತ್ತಿಹೆ ಏಕೋ ನಾಗಭೂಷಣನೆ ಯನಗಾದಿ ಪರೆ ಪರಿಭವವನ್ನು ನೋಡಿ ಹೇ ಶಂಕರ ಯನಗಾದಿ ಪರಿಭವವನ್ನು ನೋಡಿ ನಗುತ್ತಿಹೆ ಏಕೋ ನಾಗಭೂಷಣನೆ ಹೇ ಶಂಕರ ಪರಮೇಶ್ವರ ಪತಿಹಿತ ಬಯಸಿದ ಸತಿಯಳ ಪ್ರೇಮವ ಹಾ ಶಂಕರ ಪತಿಹಿತ ಬಯಸಿದ ಸತಿಯಳ ಪ್ರೇಮವ ಸರಸವೆಂದರಿಯದೆ ವಿರಸದಿ ದಕ್ಷಪತಿ ಸರಸವೆಂದರಿಯದೆ ವಿರಸದಿ ದಕ್ಷಪತಿ ಪತನವೆಸಗಿದ ಪಾಲಿಸೋ ಪರಮೇಶ ನಗುತ್ತಿಹೆ ಏಕೋ ನಾಗಭೂಷಣನೆ ಯನಗಾದಿ ಪರಿಭವವನ್ನು ನೋಡಿ ಹೇ ಶಂಕರ ಯನಗಾದಿ ಪರಿಭವವನ್ನು ನೋಡಿ ನಗುತ್ತಿಹೆ ಏಕೋ ನಾಗಭೂಷಣನೆ ಶಂಕರ ಶಂಕರ ಈಶ್ವರ ಬೇಡುವೆನು ಬೇಡುವೆನು ನಾನಿನ್ನ ಸರಿ ಬೇಡುವೆನು ಪ್ರಿಯ ಬೇಡುವೆನು ನಾನಿನ್ನ ಸರಿ ಓ ಪ್ರಿಯತಮ ಓ ಪ್ರಿಯತಮ ಹಾಡುವ ನಿನಗೆ ಆ ಚಂದ ಮಾಮ ಕಾಮಶಾಸ್ತ್ರವೇ ಹೇಳುವೆ ನಿನಗೆ ಎನ್ನಯ ಗಿರಿರಾಮ ಪ್ರೇಮದ ಜೋಗುಳ ಹಾಡುವೆ ನಿನಗೆ ಆ ಚಂದ ಮಾಮ
ಶಾಸ್ತ್ರವ ಹೇಳುವೆ ನಿನಗೆ ಎನ್ನಯ ಗಿರಿರಾಮ. ನನ್ನ ಪ್ರಿಯನೇ ಕೇಳದೆ ಹೇಳದೆ ನನ್ನ ಪ್ರೀತಿ ಪ್ರಿಯನೇ ಕೇಳದೆ ಕೇಳದೆ ನೋಯಿಸದೆ ಬಾರೋ ಬೇಗನೆ. ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ. ಓ ಪ್ರಿಯತಮ, ಓಹೋ ಪ್ರಿಯತಮ, ಓಹೋ ಪ್ರಿಯತಮ, ಓಹೋ ಪ್ರಿಯತಮ. ಪ್ರಿಯಾ, ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಪದ್ಮಾ, ಪ್ರಿಯಾ, ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಅಲುಕಿನಲ್ಲಿ ಪ್ರಿಯ ನಿನ್ನದರೆ ಎಂದೆಂದೂ ಅಂಕಿತ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಸುರಪಂಬೆ ನಿನ್ನ ಸವಿ ಮಾತೆ ಚೆನ್ನ, ಮಾತಿಗೆ ಮನಸೋತೆ. ಗೊತ್ತಾ? ಸುರಪಂಬೆ ನಿನ್ನ ಸವಿ ಮಾತೆ ಚೆನ್ನ, ಮಾತಿಗೆ ಮನಸೋತೆ. ನಿನ್ನಂದ ಕಂಡು ಬರುವೋಗವು ನಿನ್ನಂದಕ್ಕೆ ಶರಣಾದೆ. ನಿನ್ನಂದ ಕಂಡು ಬಲುಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ, ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ. ಈ ಸುಂದರಿಗೆ ಸುರ ಸುಂದರಿಗೆ ನನ್ನೊಲವಿನ ಹೂಮಾಲೆ, ನನ್ನೊಲವಿನ ಹೂಮಾಲೆ. ಹೌದು ಪ್ರಿಯತಮ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಗೊತ್ತಾ? ನಿನ್ನ ಕಣ್ಣ ಭಾಷೆ ನ ಬಲ್ಲೆ ನಲ್ಲೆ, ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಭಾಷೆ ಆ ಬಲ್ಲೆ ನಲ್ಲೆ, ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎನದೆ ನಾ ಬರುವೆ ನಲ್ಲಿ ನಮಗಿಂದೇ ಶುಭವೇಳೆ. ಒಲ್ಲೆಯನದೆ ನಾ ಬರುವೆ ನಲ್ಲಿ ನಮಗಿಂದೇ ಶುಭವೇಳೆ. ಯೌವನದ ಕನಸುಗಳ ಬೆಸುಗೆಯ ರಾಗವಿದು. ಯೌವನದ ಕನಸುಗಳ ಬೆಸುಗೆಯ ರಾಗವಿದು. ಈ ಸುಂದರಿಗೆ ಸುರ ಸುಂದರಿಗೆ
ನನ್ನೊಲವಿನ ಕವಿತೆ ಇದು ಆಹಾ, ನನ್ನೊಲವಿನ ಕವಿತೆ ಇದು ಆಹಾ. ಪ್ರೀತಮ ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸರೆ ಎಂದೆಂದೂ ವಂಚಿತ ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಪದ್ಮ, ಸ್ವಾಮಿ, ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಹರಳುತ್ತಿದ್ದ ನಿನ್ನ ಮುಖಕಮಲವು ಹಿಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗುತ್ತಿರುವುದಲ್ಲ? ಹಿಂದೆ ಇರುವುದು ಸ್ವಾಮಿ. ಇವತ್ತೊಂದು ನಾನು ದುಸ್ವಪ್ನವನ್ನು ಕಂಡೆನು. ಅದು ಅಶುಭ ಸೂಚನೆ ಸೂಚಿಸುತ್ತಿರು ಸ್ವಾಮಿ. ಆ ಶುಭ ಸೂಚನೆಗಾಗಿ ನಿನ್ನಂಥ ವೀರ ರಮಣೀಯರು ಎಂದೆಂದಿಗೂ ಹಿಂದೆಗೆ ಬಾರದು. ಹಿಂದೆಗೆ ಇರಲಿಲ್ಲ ಸ್ವಾಮಿ. ಆ ಅಶುಭ ಸೂಚನೆಯು ನಮ್ಮ ಶೃಂಗಾರಕ್ಕೆ ತಡೆಯಾಗುವುದಲ್ಲವೇ? ತಡೆಗಟ್ಟಲೇಕೆ ಪದ್ಮ? ಸ್ವಾಮಿ, ತಡೆಗಟ್ಟಲಾರನು. ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆನೆದರ ಕಿರಿಯ ಪತ್ನಿಯರು. ನೆನೆದರಲ್ಲಿ ಪಾತಕವನ್ನು ತಡೆಗಟ್ಟುವುದು ಕಷ್ಟವಾಯಿತು ಆ ಚಂದ್ರಮನಿಗೆ. ಚಂದ್ರನಂತೆ ಚಲಿಸಿ ಬರುತ್ತಿರುವುದಾ ಮುಂಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ತಂದೆಯವರೇ, ನಮಸ್ಕರಿಸುವೆನು. ದಂಪತಿಗಳಿಗೆ ಶುಭವಾಗಲಿ. ಸಪ್ಪಳಾಗಿರುವ ಏಕೆ ಮಗಳೇ? ಎದಕ್ಕಾಗಿ ಮೌನ? ಮುಗುಳು ಸಪ್ಪನವನ್ನು ಕಂಡಳ ನಿನ್ನ ಮಗಳು? ಅದಕ್ಕೆ ಅಳಲೇಕೆ ಪದ್ಮ? ಅದು ನೈಜ ಭಾವದ ಸ್ವಪ್ನ ಗಂಧದ ಬೀಡು. ಕಳೆಗುಂದಿದನೆಂದು ಇಂದುವನು ಆ ಶೀತ ಕಿರಣಗಾಯಿತೆನ್ನಯ ಶಾಪ. ಹಾಗಾದರೆ ರೋಹಿಣಿಯ ಗತಿ ಏನು? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಏಕೆ ಇನ್ನುಳಿದ ಸಹೋದರಿಯರು ಅವಳ ಪಕ್ಕದಲ್ಲಿಲ್ಲವೇ? ಸಹೋದರಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡಮಾಡಿ ತಿರಿಸಿತು ಕಷ್ಟವನು ಆ ಚಂದ್ರಮಗೆ. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ, ಎಲ್ಲವೂ ಸುಂದರ ಇಲ್ಲ. ಮೇರುಗಿರಿ ಕೀಳಾಗಿ ಉರುಳಿದರು. ಸಪ್ತ ಸೋದರಗಳು ಹತ್ತಿ ಹೋದರು. ಬ್ರಹ್ಮ ವಿಷ್ಣು ಮಹೇಶ್ವರರು ಬಾಯಿ ಬಿಟ್ಟು ಕೂಗಾಡಿದರು. ಈ ದಕ್ಷ ಬ್ರಹ್ಮನ ಮಹತ್ವಾಕಾಂಕ್ಷೆ ಎಂದು ನಿಲ್ಲಲಾರದು. ಅದಿರಲಿ. ವಸುಂಧರ, ನೀವೀರುವರು ಕ್ಷೇಮವಾಗಿರುವರಷ್ಟೇ. ದಕ್ಷಪತಿ ಆಶೀರ್ವಾದ ಬಲದಿಂದ ನಾವಿನ್ನೂ ಕ್ಷೇಮವಾಗಿರುವುದು. ಬಹಳ ಸಂತೋಷ. ನಿಮ್ಮ ಕ್ಷೇಮಕ್ಕಾಗಿಯೇ ನಾನು ಕಾದಿಕನು. ವಸುಂಧರ ದೇವ, ಪದ್ಮ, ನಾನಿನ್ನು ಹೋಗಿ ಬರಲೇ? ಪಣಿಗಟ್ಟಲಾರನು ಪಿತನ ಆಶೀರ್ವಾದಕ್ಕೆ. ನಿಮಗೆ ಒಳ್ಳೆಯದಾಗಿ ನಾನಿನ್ನು ಬರುವೆ. ಬ್ರಹ್ಮ, ಪದ್ಮ, ಸ್ವಾಮಿ, ಬಾ, ನಾವಿನ್ನು ಆನಂದದಿಂದ ಕಾಲವನ್ನು ಕಳೆಯೋಣ. ಹಾಗೆ ಆಗಲಿ ಪ್ರೀತಮ. ವರವಾದೆಯೇನೇ ವಧುವಾದೆಯೇನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೇ. ವರವಾದೆಯೇನೇ ವಧುವಾದೆಯೇನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೇ. ಪದ್ಮ, ಪ್ರಿಯಾ,
ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನ ಬಡೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನಮಂಜರಿ ರಾಜಕುಮಾರಿ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನನ್ನವಳೇನೆ ಗೊತ್ತಾ ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಡುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಭಿನ್ನಾಣದ ಬಿಂಕವೇನೆ ಗೊತ್ತಾ ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಭಿನ್ನಾಣದ ಬಿಂಕವೇನೆ ಸಾರಂಗಕ್ಕೆ ಪದ್ಮ ಪ್ರಾಣೇಶ್ವರಿ ಪ್ರಾಣಕಾಂತಿ ಪ್ರಾಣವಲ್ಲಭೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ನೀಲ ಜಡೆಯ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಕನುರಾಗದ ಕಡಲು ಪದ್ಮ ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಕನುರಾಗದ ಕಡಲು ದೈವ ತಂದ ಬರವೋ ಇದು ಪೂಜೆಯ ಫಲವೋ ದೈವ ತಂದ ಬರವೋ ಇದು ಪೂಜೆಯ ಫಲವೋ ನನ್ನವಳಾರೇ ಪದ್ಮ ಪ್ರಾಣೇಶ್ವರಿ ನನ್ನಲ್ಲಿ ನೂರಾರು ಆಸೆಯ ತಂದೆ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಏನೇ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ಈ ನನ್ನವಳೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನಮಂಜರಿ ರಾಜಕುಮಾರಿ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನನ್ನವಳೇನೆ
ಮಾತಿನ ಚಂದ ಹೇಗೆ ಮರೆಯಲಿ. ನಿನ್ನ ಒಲವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲಿ. ಆ ಸವಿ ನೆನಪುಗಳ ನೋವನ್ನು ಸವಿಸುತ್ತ ಹೇಗೆ ಬದುಕಲಿ. ಮರೆತಿಯೇಕೋ ನನ್ನ ಇನಿಯ ಕಾದಿಹಿರು ನಿನ್ನ. ಮರೆತಿಯೇಕೋ ನನ್ನ ಇನಿಯ ಕಾದಿಹಿರು ನಿನ್ನ. ನಿನ್ನ ಚಂದದ ಚೆಲುವಲ್ಲಿ ಚೆಲ್ಲುತ್ತ ಬಂದು ಮುದಗೊಳಿಸು ಬೇಗ ನೀನ್ನ. ಮರೆತಿಯೇಕೋ ನನ್ನ ಇನಿಯ ಕಾದಿಹಿರು ನಿನ್ನ. ಮರೆತಿಯೇಕೋ ನನ್ನ ಇನಿಯ ಕಾದಿಹಿರು ನಿನ್ನ. ಜನಕನಾದ ದಕ್ಷ ದೇವನಿಗೆ ಕರುಣೆಯೇ ಇಲ್ಲದಂತಾಯಿತು. ಸುತೆಯರ ಬೇಡಿಕೆಯನ್ನು ನಿರಾಕರಿಸಿ ಪತಿಯಾದ ಚಂದ್ರಮನಿಗೆ ಶಾಪವನ್ನಿಟ್ಟನು. ನನ್ನ ಪತಿಗಾದ ಮಂಗಳವನ್ನು ಏನೆಂದು ಹೇಳಲಿ. ಅವನಿಲ್ಲ ಚಂದ್ರಲೋಕದಲ್ಲಿ, ಅವನಿಲ್ಲ ಚಂದ್ರಲೋಕದಲ್ಲಿ. ವನಿತಾ ಅದಾವುದು ದೀನಸ್ವರವು ಕೇಳಿ ಬರುತ್ತಿದೆಯಲ್ಲ. ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತಮ್ಮ ಮಂಗಳದ ಕುರಿತು ಹಾಡುತ್ತಿರುವ ದೀನಸ್ವರವು. ಪ್ರಾಣೇಶ್ವರ, ಪ್ರಾಣೇಶ್ವರ. ವನಿತಾ ಪ್ರೇಮ ಮನಕ್ಕೆ ಈತವೇ. ಹೇ ಶಂಕರ, ವನಿತಾ ಪ್ರೇಮ ಮನಕ್ಕೆ ಈತವೇ. ಮನದ ಸರಸವೇ ಮದನನ ಸರವದೋ. ಹೇ ಶಂಕರ, ಮದನ ಸರಸವೇ ಮದನನ ಸರವದು. ವನಿತಾ ಪ್ರೇಮ ಮನಕ್ಕೆ ಈತವೇ. ಹಾ ಶಂಕರ, ತನುವಿನ ಚೆಲುವಿದು ನರಕಯಾತನೆ. ಹೇ ಶಂಕರ, ತನುವಿನ ಚೆಲುವಿದು ನರಕಯಾತನೆ. ಕೇಶರಾಶಿಯೇ ಯಮನ ಪಾಶವೋ. ಕೇಶರಾಶಿಯೇ ಯಮನ ಪಾಶವು. ಕೊಳಚೆ ನೀರಿನ ಮಲಿನದ ಬೀಡು. ಹೇ ಶಂಕರ, ಕೊಳಚೆ ನೀರಿನ ಮಲಿನದ ಬೀಡು. ಹಳಲಿನ ಸುಳಿಯು ಬಯಲಿನ ಬಾಳು. ಹಳಲಿನ ಸುಳಿಯು ಬಯಲಿನ ಬಾಳು. ವನಿತಾ ಪ್ರೇಮ ಮನಕ್ಕೆ ಹಿತವೇ. ಶಂಕರ, ಪ್ರೇಮ ಪ್ರೇಮ ಪ್ರೇಮ. ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ
ನಿಶಾರಕ್ಕಸಿಯ ಶಿರೋಭೂಷಿತನಾಗಿ ನಿಶಾಪತಿ ಎಂದು ಹೆಸರಾಂತ ಹೆನಗೆ ನನ್ನ ಪ್ರೇಮ ದೇವಿ, ಚಂದ್ರಲೋಕದ ಸೌಭಾಗ್ಯ ದೇವಿ, ನನ್ನ ಪ್ರೇಮ ಸತಿ, ಹಾ ರೋಹಿಣ ಸತಿಯ ಅಮೋಘ ಪ್ರೇಮದಿಂದ ಎನಗೆ ಅಮಂಗಳ ಅಮಂಗಳ. ನವಬ್ರಹ್ಮರುಗಳ ಅಧಿನಾಯಕ, ಬ್ರಹ್ಮಾಂಡಗಳ ಪರಮ ಪೂಜ್ಯ ದೇವನಾದ ಹಾ ರೋಹಿಣಾಪಿತ ದಕ್ಷ ದೇವನಿಂದ ಎನಗೆ ಅಮಂಗಳ ಮಂಗಳ. ನಿಮ್ಮ ಮಳಕಡಕ್ಕೆ ನನ್ನ ಪಿತನಲ್ಲ ಕಾರಣ. ನಿಮ್ಮ ಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತುತ್ತಿರುವ ದೌರ್ಭಾಗ್ಯಳು ನಾನೇ ಸ್ವಾಮಿ. ಯಾರು ಯಾರು ನನ್ನ ಅಮಂಗಳ ದೋಷವನ್ನು ಕುರಿತು ಮಾತನಾಡುತ್ತಿರುವುದು? ನೀನ್ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇನು? ಕಣ್ಣಿನ ಕಾಂತಿಯನ್ನು ಅಪರಿಸಿದನ ರೋಹಿಣಾಪಿತ ದಕ್ಷ ದೇವ. ಸುರಂಗದಿಂದ ಹೊರಹೊಮ್ಮುತ್ತಿರುವ ಅಗ್ನಿ ಜ್ವಾಲೆಯಂತೆ ನೆಡನೋಟದಿಂದ ನೋಡುತ್ತಿದ್ದ ನಿಮಗಾಯಿತೆ ಸ್ವಾಮಿ ನನ್ನಿಂದ ದುದೋಷವು. ಕವ ಕವಿದ ಕತ್ತಲೆಯು ಕವ ಕವಿದು ನೋಡುತ್ತಿದೆ ದಶ ದಿಕ್ಕುಗಳಲ್ಲಿ. ಅದೇ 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 ಹಾ ದಕ್ಷ ದೇವನಿಂದುಂಟಾದ ಬಲಹೀನತೆ. ಅದರಲ್ಲಿ ನೀನಾರು ನೀನಾರು ನನಗಾಗಿ ಮರುಕ ಪಡುತ್ತಿರುವ ಪೈಸಾಚವೋ ಅಥವಾ ಧೂಮದೇವಿಯೋ? ನಾನು ಯಾರು? ನಾನೇ ಪತಿಯ ಪ್ರೇಮ ಕ್ಷೇಮಕ್ಕಾಗಿ ಮನ ಮರಗುತ್ತಿರುವ ರೋಹಿಣಿ ಎಂಬ ರೋಹಿಣ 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 ರೋಧಿಸಬೇಡ ರೋಹಿಣ. ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ ರೋಹಿಣ? ನೀನೇಕೆ ಹೀಗಾದೆ ರೋಹಿಣ? ನೆರೆದ ಸುರಗಂಧವರ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಂಗೀರಸನ ಸ್ವಸ್ತಿ ವಾಚಕದಿಂದ ಹಾ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೆ ಕೀ ಪರಿಭವ, ನನಗೆ ಕೀ ಪರಿಭವ. ಇಲ್ಲ ಸ್ವಾಮಿ, ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟುವಾಗ ಆ ವಿಧಿಯು ನನಗೇಕೆ ಇಂಥ ಸುಂದರವಾದ ರೂಪವನ್ನು ಕೊಟ್ಟನು? ನಾ ಬೇರೆ ಕಾಣೆ. ನನ್ನಲ್ಲಿರುವ ಪ್ರೇಮವೇ ನಿಮಗೆ ಶಾಶ್ವತ ದೈವವಾಯಿದೆ ಸ್ವಾಮಿ. ಪ್ರೇಮ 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 ಹಾಳು ಪ್ರೇಮವೇ. ಬಂದ ಬದಲಾವಣೆಗಳನ್ನು ಹಿಂಬೆಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸಿರಿ ಸಂಪತ್ತುಗಳನ್ನು ಅನುಭವಿಸುತ್ತಾ ಹಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ. ಸೌಗಂಧ ಸೌರಭ್ಯದಿಂದ ಕುಂಠಿತವಾಗಿ ಮನ್ಮಥನನ್ನು ಹೋಲುವ ಸುಂದರವಾದ ರೂಪನ್ನು ವಿಕಾರಗೊಳಿಸುವುದೀ ಹಾಳು ಪ್ರೇಮ. ಅಯ್ಯೋ, ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ಪ್ರೇಮನಾಥನಲ್ಲ, ಮತ್ತಿನ್ಯಾರು? ನಾನೊಬ್ಬ ಅನಾಥ. ಇಲ್ಲ ಇಲ್ಲ, ಹಣವಂತರಿಗುಂಟು ಬಾಂಧವ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯದ ಪ್ರೇಮ, ಆ ಕಮಲಿಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಸ್ವಾಮಿ? ನಮಗಿಲ್ಲವೇ ದಾಂಪತ್ಯದ ಪ್ರೇಮ? ಪ್ರೇಮ ಪ್ರೇಮ ಅಯ್ಯೋ ಹಾಳು ಪ್ರೇಮವೇ. ರೋಹಿಣ ರೋಹಿಣ ಮರುಗೊಳಿಸಬೇಡ ಪ್ರೇಮವನ್ನು ಜ್ಞಾಪಕಕ್ಕೆ. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಒತ್ತುಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ನಿನ್ನಂತಹ ಸೌಂದರ್ಯದಿಂದ ಹಾಳಾದರಿ ಈ ಸುರಗಂಧರ್ವ ಕೋಟಿಗಳು. ನಿನ್ನಂತಹ ಹೆಣ್ಣಿನ ಸೌಂದರ್ಯವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜುಗೆಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಟ ಪಕ್ಷಿಯಂತೆಯೂ ಪಾಷಾಣವನ್ನು ತಿಂದ ಮೂಸಿಕದಂತೆಯೂ ಅವರ ಯೌವನವು ವ್ಯರ್ಥವಾಗುವುದು. ಯಸುರಾಂತು ಎಂದು ಮಾನಿನರ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು.
ಮಾನೀಯರ ಕುಚಗಳು ಮರುಳುಗಾಡಿನ ಮಹತ್ತರವಾದ ಅಗ್ನಿ ಕೆಂಡವಾಗಿರುವವು. ನಿಡುಕೇಶ ರಾಶಿಗಳೇ, ಯಮಪಾಸವೆಂದರಿಯದೆ ಹರಿಯುವ ಜೀವಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯಂತೆ ಹಾಳಾಗುವುದು ರೋಹಿಣ, ಹಾಳಾಗುವುದು. ಯೋಚಿಸಬೇಡ ಪ್ರೇಮನಾಥ, ನನ್ನನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು ಪತಿಯ ಪ್ರೇಮವನ್ನು. ಸೆರಗೊಡ್ಡಿ ಬೇಡುತ್ತಿರುವೆನು ಸೆರಗಿನ ಮನೆಯಲ್ಲಿ. ನಿನ್ನದೊಂದು ಸೆರಗಿನ ಮನೆಯಲ್ಲ, ಇದೊಂದು ಮೃತ್ಯು ದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯು ದೇವಿ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಆ ಪರಮೇಶ್ವರನಲ್ಲಿ ನಾನು ಕೈ ಮುಗಿದು ಬೇಡು. ಅವನೊಬ್ಬನೇ ನನ್ನ ಶಾಂತಿಯ ಮವದಾತ. ಆ ಪರಮೇಶ್ವರನಲ್ಲಿ ಸೆರೆಗೊಡ್ಡಿ ಆ ನಂತರ ನಿನ್ನನ್ನು ಸಂಧಿಸುವೆನು. ದಾರಿಯನ್ನು ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ನನ್ನೇಕೆ ಬಂಧಿಸಿದೆ. ಪ್ರಾಣೇಶ್ವರ, ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಪ್ರೀತಿಯ ಮಾತುಗಳಾಡಿ ನನ್ನೇಕೆ ಬಂಧಿಸಿದೆ. ನಿಮ್ಮ ಒಳವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲೇ. ನಿಮ್ಮ ಒಲವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲೇ. ಆ ಸವಿ ನೆನಪುಗಳ ನೋವನ್ನು ಸವಿಸುತ್ತ ಹೇಗೆ ಬದುಕಲಿ. ಮರೆತಿಯೇಕೋ ನನ್ನ ಇನಿಯ ಕಾದಿಯೇನು ನಿನ್ನ, ಮರೆತಿಯೇಕೋ ನನ್ನ ಇನಿಯ ಕಾದಿಯೇನು ನಿನ್ನ. ನಿನ್ನ ಚಂದದ ಚೆಲುವನ್ನು ಚೆಲ್ಲುತ್ತ ಬಂದು ಮುದಗೊಳಿಸು ಬೇಗ ನೀನ್ನ. ಮರೆತಿಯೇಕೋ ನನ್ನ ಹೀನಿಯ ಕಾದಿಹೆನು ನಿನ್ನ. ಪ್ರಾಣೇಶ್ವರ, ಅವೆಲ್ಲ ಇದ್ದಿದ್ದು ಅಪಶಕ್ನ ಮಾಡ್ತಾರೆ. ನಲ್ಲ ದೇವಿ, ನಮಿಸುತ್ತಿರೋದ ರಾಜಹಂಸಿನಿ ತನ್ನ ನಲ್ಲ ದೇವನಿಗಾಗಿ ಆ ಮಾನಸ ಸರೋವರದಲ್ಲಿ. ಆಹಾ, ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯ ಭಾಗ್ಯವೇ ಭಾಗ್ಯದೇವ. ಹತ್ತ ನೋಡು ಭವಾನಿ, ಆ ಭವ್ಯವಾದ ಸರೋವರದಲ್ಲಿ ಆಹಾ, ಕನಕ ಮಿಶ್ರಿತಾದ ತಾವರೆಗಳ ಬಂಡನ್ನು ಸವಿಯಲು ಜೇಂಕಾರದಿಂದ ಬರುತ್ತಿರುವ ದುಂಬಿಗಳ ನಾದ, ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದ ಭಕ್ತಿಯಿಂದಲೇ ನೀವು ಅಮರದೇವನಾದೆ. ನಿಮ್ಮನ್ನು ಭಜಿಸಿದ ಭಕ್ತಿಯಿಂದಲೇ ನಾನು ಸಹ ಅಮರದೇವನಾದೆ. ಆನಂದ ಆನಂದವೇ ಇದು ಶಿವಸತಿಯ ಸಲ್ಲಪವೇ. ಆನಂದ ಆನಂದವೇ ಇದು ಶಿವಸತಿಯ ಸಲ್ಲಪವೇ. ಆನಂದ ಆನಂದವೇ ಇದು ಶಿವಸತಿಯ ಸಲ್ಲಪವೇ. ಈ ಜೀವನ ನವಚೇತನ, ಈ ಭಾವನಾ ನವಚೇತನ, ಈ ಜೀವನ ನವಚೇತನ,
ಸಮ್ಮಿಲನ ಪ್ರೇಮಾನುರಾಗದ ಸಮ್ಮಿಲನ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರ ನಾನಿಲ್ಲಿ ಬಂದೆ ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರ ನಾನಿಲ್ಲಿ ಬಂದೆ ಹೃದಯೇಶ್ವರಿಯೇ ದೇವಿ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ ಮನಸ್ಸಿನ ಮಾತನ್ನು ನಾ ಹೇಳಲಾರೆ ಮನಸ್ಸಿನ ಮಾತನು ನಾ ಹೇಳಲಾರ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ಈ ಜೀವನ ನವಚೇತನ ಈ ಭಾವನ ನವಚೇತನ ಈ ಜೀವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ ಪ್ರೇಮಾನುರಾಗದ ಸಮ್ಮಿಲನ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ ಮೆಚ್ಚಿದಿನು ನಿನ್ನ ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ ಹತ್ತ ನೋಡು ಕನಕಾದ್ರಿಯಿಂದ ದಶಾಭುಮುಖದಿಂದ ಚಂಡಮಾರುತವೆಂಬ ಬಿರುಗಾಳಿ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಗಂಗಾ ಪ್ರವಾಹವು ಅತಿ ಭಯಂಕರವಾಗಿ ಹರಿದು ಮೊರೆದೇಳುವಾಯಿ ಮುತ್ತುಗಳೆಂಬ ನೀರನೆಗಳ ಮುಂದೆ ಎಸೆತ್ತಿರುವ ಆ ನೀರಾನೆಗಳನ್ನು ನೋಡು. ನೋಡಿದೆನು ಪರಮಾತ್ಮ. ಆ ಮಾನಸ ಸರೋವರವು ನನ್ನ ಪಿತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುವಂತಿರುವುದು. ಅದಿರಲಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪು. ನಿಶ್ಚಯ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಉರುತರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳಾಗಿ ವರಕಾವ್ಯಂ ಶೋಭಿಸುತೆನಾ ವರಕಾವ್ಯಂ ಶೋಭಿಸುತೆನಾ ವರಕಾವ್ಯಂ ಶೋಭಿಸುತೆನಾ ಪರಮಪಾದೋದಕ ಪ್ರಸಾದದಿಂ ಭಜಿಸಿದೆನು ನಾ
ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನು ಓರ್ವಳೆ ಶಿವಭಕ್ತಿ ಆದೆ. ಆಹಾ, ಭಕ್ತಿಯಿಂದ ಬಂದಿದೆ ಭಾಗ್ಯ ಸುದೇವ. ನೀನಲ್ಲವೇ ಆದಿಪುರುಷನಾಗಿ ಅನಂತ ರೂಪವನ್ನು ಹೊತ್ತು ಮೆರೆಯುತ್ತಿರುವ ಸ್ವಾಮಿಯೇ, ನಿನ್ನ ನೆಲೆಯನ್ನು ಕಂಡವರಾರು? ನೀ ಕಾಣಲಿಲ್ಲವೇ ದೇವಿ? ಒಂದು ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಂತೆ ನಿನಗೊಂದು ರೂಪವನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿಮ್ಮ ನಿಜ ರೂಪವನ್ನು ಕಾಣುವ ಬಗೆಗೆ ಪರಮಾತ್ಮ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದ ದಾತನಿಗೆ ಕೈಲಾಸವಾಸ ರಾಜೇಶ್ವರಿ. ನಿಶ್ಚಯ. ರಾರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ. ರಾರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ. ರಾರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ. ಸೂರ್ಯ ಚಂದ್ರ ಶ್ರೀಕಾಂತ ಶಾಂತೆಯೇ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು ಎನ್ನಯ್ಯ. ಸೂರ್ಯ ಚಂದ್ರ ಶ್ರೀ ಶಾಂತಳೆ ನೋಡು ಎನ್ನಯ್ಯ. ಸೂರ್ಯ ಚಂದ್ರ ಶ್ರೀ ಶಾಂತಿ ಕಾಂತಳೆ ನೋಡು ಎನ್ನಯ. ಮುಮುಕ್ಷ ಮಣೆ ಗುಣ ಕರೆಯುತ್ತೆ ರಾರಾಜಿಪ ಗೌರಿ ಬಾಸುರೆ ಶೌರಿ ಸೋದರಿ. ರಾರಾಜಿಪ ರಾಜ ಬಾಸುರ ರಾಜ ನೇತ್ರನೇ. ರಾರಾಜಿಪ ರಾಜ ಬಾಸುರ ರಾಜ ನೇತ್ರನೇ. ರಾರಾಜಿಪ ರಾಜ ಬಾಸುರ ರಾಜ ನೇತ್ರನೇ. ಸೂರ್ಯ ಚಂದ್ರ ಶ್ರೀ ಕಾಂತ ಶಾಂತನೆ ನೋಡು ಎನ್ನನೆ. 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 ಮುಮುಕ್ಷ ಮಣಿಗುಣ ಕರೆಯುತ್ತರ ರಾಜಿಪ ರಾಜ ಬಾಸುರ ರಾಜ ನೇತ್ರನೇ. ಕಂಡು ನೋಡೆ ಗೌರಿ ರಮಣಿ ಶಾಂತಿ ಪೀಠವ. ಕಂಡು ನೋಡೆ ಗೌರಿ ರಮಣಿ ಶಾಂತಿ ಪೀಠವ. ಕಂಡು ಕಾಣದ ಕಾಂತಿ ಮೋಕ್ಷವ ಶಾಂತಿ ಬೀರುವ. ಕಂಡು ಕಾಣದ ಕಾಂತಿ ಮೋಕ್ಷವ ಶಾಂತಿ ಬೀರುವ. ಕಂಡು ಕಾಣ
ಕಾಂತೆ ಮೋಕ್ಷವ ಶಾಂತಿ ಬೀರುವ ಕಂಡು ಕಾಣದ ಕಾಂತೆ ಮೋಕ್ಷವ ಶಾಂತಿ ಬೀರುವ ಕಂಡು ಕಾಣದ ಕಾಂತೆ ಮೋಕ್ಷವ ಶಾಂತಿ ಬೀರುವ ಸುಶಂಕರಿಯ ಸುರ ವಿಜಯ ರಾಜೀಪ ಗೌರಿ ಬಾಸುರೇ ಶೌರಿ ಸೋದರಿ ರಾಜೀಪ ಗೌರಿ ಬಾಸುರೇ ಶೌರಿ ಸೋದರಿ ರಾಜೀಪ ಗೌರಿ ಬಾಸುರೇ ಶೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ ಶಾಂಭವಿ ಸ್ವಾಮಿ, ಸಪ್ತಾಶ್ವನ ಚೆಲುವಾದ ಕಿರಣಗಳು ಚಲಿಸಿ ಬರುತ್ತಿರುವನು ಆ ಪ್ರಕಾಶವನ್ನು ನೋಡಿದ್ರಿ ಯಾರೋ ಓರ್ವ ಭಕ್ತನ ಬರುವಿಕೆಯನ್ನು ಕಾಣುತ್ತದೆ. ದೇವ, ಬೆಂಗದರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ಋಂಗದರನಾಗಿದ್ದರೆ ಬರುತ್ತಿತ್ತು ಬೆಳದಿಂಗಳು. ಅವರಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರ್ಯು. ಶೌರ್ಯ ಸುದರ್ಶನ ಚಕ್ರವೆಂದು ಅದೆಷ್ಟು ಮರೀಚಿಕ ಜಲದಂತೆ ಆ ರಜತ ಬಂಡೆ ಮೇಲೆ ಒಳಿ ಕಾಂತಿ ಬೀರುತ್ತಿರುವುದು. ಬಾ, ಎಷ್ಟಾದರೂ ಅವನಲ್ಲವೇ ಈ ಗೌರಿ ಸಹೋದರನು? ಎಷ್ಟಾದರೂ ನೀನಲ್ಲವೇ ಶೌರಿ ಸಹೋದರನು ಬಣ್ಣಿಸಲು ಸಹೋದರಿ. ಬಾ, ನಿಮ್ಮಣ್ಣನ ಬರುವಿಕೆಯನ್ನು ನೋಡುತ್ತಾ ಶಾಂತಿಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ಮಹಾದೇವನ ಕರುಣಾಕಾಂತಿಯೂ ಮಹಾದೇವನ ಮಹಾದೇವನ ಕರುಣಾಕಾಂತಿಯೂ ಮಹಾದೇವನ ಗಂಗಾಧರನ ಶೃಂಗವಿಭೂಷಣ ಗಂಗಾಧರನ ಶೃಂಗವಿಭೂಷಣ ಭೃಂಗಾವಳಿಯ ಸೊಬಗಿನ ಸಿರಿಯ ಭೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯೂ ಮಹಾದೇವನ ಅಂಗಜಹಾರನ ಜಂಗಮ ರೂಪನ ಅಂಗಜಹಾರನ ಜಂಗಮ ರೂಪನ ಮಂಗಳಕರನ ನೀಲಕಂಠನ ಮಂಗಳಕರನ ನೀಲಕಂಠನ ಮಹಾದೇವನ ಕರುಣಾಕಾಂತಿಯೂ ಮಹಾದೇವನ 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 ಪರಮೇಶ್ವರನಿಗೆ ನಮಸ್ಕರಿಸುವನು. ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹಳ ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದ ಮೇಲೆ ಕುಳಿತುಕೊಳ್ಳಿ. ತಂಗಿ, ಕಗ್ಗಲಿನಂತೆ ಕಾಣುವ ಈ ಕಲ್ಲನ್ನು ಪೀಠವೆಂದು ಕುಳ್ಳರಿಸಿದೆಯಾ? ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿಯು. ಸಕಲ ಸೌಭಾಗ್ಯಗಳಿಂದಲೂ ನಿನ್ನ ಮನೆಯಲ್ಲಿ ಸುಖದಿಂದಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಕುಳ್ಳಿರಿಸಿ ತನಗೆ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗುವ ಕಾರ್ಯದಲ್ಲಿ ನಿರತರಾಗಿರುವರು. ಹೇಳು ಸತಿ, ಹೇಳು. ಇನ್ನು ಏನೇನು ಬೇಕೋ ಎಲ್ಲವನ್ನು ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಒಡಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧದಿಂದ ಕೂಡಿರುವುದು ದೇವ. ಒಂದು ಸೆರೆ ರಕ್ತವು ಎರಡು ದೇಹದಲ್ಲಿ ಚಲಿಸುತ್ತಿರುವಾಗ
ಅದನ್ನು ವರ್ಣಿಸಿ ಹೇಳಬೇಕೇ? ಆಗಲ್ಲ ಸತಿ. ಭಕ್ತರು ಅಮೃತ ದೇಹಿಗಳು. ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿದ್ದರು ತಂದೆಯ ಮನೆಗಿಂತ ಪತಿಯ ಮನೆಯನ್ನೇ ತಂದೆಯ ಮನೆಯ ಮೇಲೆಂದು ಹೊಗಳುವುದು. ಅಣ್ಣ ತಮ್ಮದನ್ನು ಕಂಡರೆ ಅರ್ಧಪ್ರಾಯ, ತಂದೆ ತಾಯಿಯನ್ನು ಕಂಡರೆ ಪೂರ್ತಪ್ರಾಯ. ತಂದೆಯ ಮನೆಗೆ ಹೋದರಂತೂ ಪುರುಷಪ್ರಾಯ. ಪಂಚಪುರುಷಗಳಿಂದ ಕೂಡಿದ್ದರೂ ಸಹ ಪತಿಯ ಮಂದಿರಕ್ಕಿಂತ ತಂದೆಯ ಮನೆಯ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜವಾದ ಸೌಭಾಗ್ಯ ದೇವ. ತಂಗಿ, ಯಾವ ಭಾಗ್ಯವಾದರೂ ನಿನ್ನ ಸೌಭಾಗ್ಯವೇ ಭಾಗ್ಯ. ಕೇಳಿದ್ಯಾ? ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೇ. ಕೇಳಿದ್ಯಾ ನಿಮ್ಮಣ್ಣನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಕನಕಮಯವಾದ ಈ ಪೀಠವನ್ನು ಕಲ್ಲೆಂದು ಹಾಡಿದ ಮಾತು ಅಣ್ಣ ತಂಗಿಯರ ಸಲಿಗೆಯ ಮಾತಾಗಿರುವುದು ಪರಮೇಶ್ವರ. ಅದಿರಲಿ ಕ್ಷೀರಶಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಒಂದು ಕಾರ್ಯವನ್ನು ಸೂಚಿಸುವುದಲ್ಲ. ಆದರೂ ನಿಮ್ಮನ್ನು ನೋಡಿದ್ದಾಯಿತು. ದಕ್ಷ ಸುತೆಯರ ವಿವಾಹದಲ್ಲಿ ನೋಡಿದರ ಅಭ್ಯ ಬ್ರಹ್ಮದೇವನು ಇತ್ತ ಬರಲೇ ಇಲ್ಲವಲ್ಲ? ಹಲೋ, ಬ್ರಹ್ಮದೇವನು ಬಲು ಸಡಗರದಿಂದ ಹಿತ್ತಲೇ ಬರುತ್ತಿರುವರು. ವರನಾಗಭೂಷಣ ನಂದಿಯ ವಾಹನ, ವರನಾಗಭೂಷಣ ನಂದಿಯ ವಾಹನ, ನಟನ ವಿಹಾರ ಗೌರಿ ವರಲೋಲ. ನಿರಂಜನನೇ ದೇವಾ ವೀರ ಶಂಭೋ, ನಿರಂಜನನೇ ದೇವಾ ವೀರ ಶಂಭೋ, ದೀನಪಾಲ ಪಾಲನೇತ್ರ, ದೀನಪಾಲ ಪಾಲನೇತ್ರ, ವರನಾಗಭೂಷಣ ವಾಹನ, ನಯನ ವಿಹಾರ ಗೌರಿ ವರಲೋಲ. ಪರಮೇಶ್ವರನಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮದೇವನ ಆಗಮನವು ಬಹಳ ಅಪೂರ್ವವಾದದ್ದು. ದಯಮಾಡಿ ಈ ಪೀಠದ ಮೇಲೆ ಕುಳಿತುಕೊಳ್ಳಿ. ಆಗಬಹುದು ತಾಯಿ. ಬ್ರಹ್ಮದೇವ, ಸತ್ಯದೇ ಲೋಕದಲ್ಲಿ ಎಲ್ಲರೂ ಕ್ಷೇಮದಿಂದಿರುವರೇ? ಆದಿಶಕ್ತಿ, ನಮ್ಮ ನಮ್ಮ ಕಾರ್ಯದಲ್ಲಿ ಎಲ್ಲರೂ ಕ್ಷೇಮದಿಂದಿರುವರು. ನಿರಂಜನ ಮೂರ್ತಿಯಾದ ಪರಮೇಶ್ವರನ ಕರುಣವು, ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಸತ್ಯಲೋಕದಲ್ಲಿ ಎಲ್ಲರೂ ಕ್ಷೇಮದಿಂದಿರುವರು. ಅದಿರಲಿ ಬ್ರಹ್ಮದೇವ, ನೀನು ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರೂ ಬರುವುದಿಲ್ಲ. ಹಾಗಾದರೆ ನಮ್ಮಿಂದ ಆಗಬೇಕಾದ ಕಾರ್ಯವಾದರೂ ಏನು? ಪರಮೇಶ್ವರ, ನಿಮ್ಮ ಆಶೀರ್ವಾದವನ್ನು, ಭವಾನಿಯ ಕರುಣವನ್ನು ಪಡೆದು ಬರುವುದೇ ನಮ್ಮ ಕರ್ತವ್ಯ. ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಗತಿಗುತ್ತಿರುವುದು ದೇವ. ಬ್ರಹ್ಮದೇವನ ಮಾತು ನಿಶ್ಚಯ. ಸುರಭೂಮಿಯಲ್ಲಿ ದೇವತೆಗಳು ಶಿವಧರ್ಮವನ್ನು ಸ್ಥಾಪಿಸಬೇಕೆಂದಿರುವರು. ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿದೆ. ಕೇಳಿದೆಯಾ ಸತಿ ಭಕ್ತರ ಬಿನ್ನಹವನ್ನು? ಅದೇನು ನನಗೆ ಹೊಸದಲ್ಲ ದೇವ. ಬಹಳ ದಿನಗಳಿಂದ ಬಳಲುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕಿಕೊಂಡು ಹೊರಟಾಗ ಮುಂಗಾಲಿಗೆ ಸಂಜೀವಿನಿಯು ತಗಲಿ ಎಡವಿದಂತಾಯಿತು. ಹಾಗಲ್ಲದೆ ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರ್ಥವನೇ ನಿಜ ಭಕ್ತನು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ನಿಮ್ಮ ಭಕ್ತರೇ ನನಗಿಂತಲೂ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹವಾದಿರಿ ದೇವಾ? ಹಾಗಲ್ಲ ಸತಿ, ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹವಾದೆನು.
ನೀ ಕೇಳಿಲ್ಲವೇ ದೇವಿ ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನು? ಧನ್ಯಳಾದೆನು ಸ್ವಾಮಿ. ಗಂಗಾಧರ ಕರುಣಾಸಾಗರ ರಕ್ಷಿಸೋ ರಕ್ಷಿಸೋ ಗೌರೀವರ. ಹೇ ಪರಮೇಶ್ವರ, ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆಯ ತೋರಿ ಪರಿಹರಿಸೆಯ ಬೇಗೆಯ. ತಾಳಲಾರೆ ತಾಳಲಾರೆ ಹೇ ಪರಮೇಶ್ವರ. ಎನ್ನಯ ಪಾಲು ಮಣ್ಣಿನ ಪಾಲು ಚಂದ್ರಲೋಕದ ತುಂಬೆಲ್ಲ ಕಾದಿರುಳು. ಹಾ ಪರಮೇಶ್ವರ. ಚಂದ್ರನ ಪಾಲು ಮಣ್ಣಿನ ಪಾಲು ಚಂದ್ರಲೋಕದ ತುಂಬೆಲ್ಲ ಕಾದಿರುಳು. ನನ್ನೀ ನೋವಿಗೆ ಕೊನೆಯೆಂತೋ ನನ್ನೀ ನೋವಿಗೆ ಕೊನೆಯೆಂತೋ ಪರಿಹರಿಸೆಯ ಬೇಗ ಏ ದೀನ ಬಂದು. ಹೇ ಪರಮೇಶ್ವರ, ಪರಿಹರಿಸೆಯ ಬೇಗ ಏ ದೀನ ಬಂದು. ಪರಿಹರಿಸೆಯ ಬೇಗ ಏ ದೀನ ಬಂದು. ತಾಳಲಾರೆ ತಾಳಲಾರೆ ತನುವಿನ ಹೀ ಬಾಧೆಯ ಪರಮೇಶ್ವರನೇ ಕರುಣೆಯ ತೋರಿ ಪರಿಹರಿಸೆಯ ಬೇಗೆಯ. ತಾಳಲಾರೆ ತಾಳಲಾರೆ. ನಿನ್ನ ನಂಬಿದನು ನಿನ್ನ ಭಜಿಸಿದನು ನೀನೆ ಗತಿ ನನಗೆ ತಂದೆಯೇ. ಮರಳಿ ನೀಡನೆಗೆ ಸೋಡ ಸಾತೇಜ ಸಚ್ಚಿದಾನಂದ ಮೂರ್ತಿಯೇ. ನಿನ್ನ ಆಜ್ಞೆಯನ್ನು ಮೀರಿ ಏನಿಹುದು ಏಳಯ್ಯ ಜಗದಾದಿಯೇ. ಏಳಯ್ಯ ಜಗದಾದಿಯೇ. ಪರಮೇಶ್ವರ ಪರಮೇಶ್ವರ, ಈ ಕಳಾಹೀನನಾದ ಚಂದ್ರಮನನ್ನು ಕಾಪಾಡಬಾರದೆ ದೇವಾ, ಕಾಪಾಡಬಾರದೆ. ಶಾಂತನಾಗು ಚಂದ್ರಮ್ಮ. ಶಾಂತಿ ಶಾಂತಿ ನನಗೆಲ್ಲಿಂದ ಬರಬೇಕು ಶಾಂತಿ ದೇವ? ಕಮ್ಮಾರನ ಕಬ್ಬಿಣದ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಹುದರಾಗ್ನಿಯು ಈ ಪರಮೇಶ್ವರನ ಪಾದ ಸ್ಪರ್ಶದಿಂದ ಈಗಲೀಗ ಶಾಂತವಾಯಿತು, ಈಗಲೀಗ ಶಾಂತವಾಯಿತು. ಪರಮೇಶ್ವರ ಪರಮೇಶ್ವರ, ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ದೇವ, ಬೇಡಿಕೊಳ್ಳುವೆನು. ಚಂದ್ರಮ, ಶಾಂತಿ ಇಲ್ಲವೇ ನಿನಗೆ ಕೈಲಾಸದಲ್ಲಿ? ಶಾಂತಿ, ಕೈಲಾಸ, ಕೈಲಾಸ. ಕಬ್ಬಿಣದ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ನೇತ್ರಾಗ್ನಿಯು ಈ ಪರಮೇಶ್ವರನ ಪಾದಸ್ಪರ್ಶದಿಂದ ಈಗಲೀಗ ಶಾಂತವಾಯಿತು. ಪರಮೇಶ್ವರ, ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ್ಮ, ನಿನಗಾಯ್ತೇಕಿ ಪರಿಭವ? ಯಾರಿಂದ ನಡೆಯಿತು? ಪರಮೇಶ್ವರ, ಇದು ತಾನಾಗಿಯೇ ಬಂದೊದಗಿದ ಆ ದಕ್ಷ ಬ್ರಹ್ಮನ ಶಾಪ.
ದಯಮಾಡಿ ಆ ದಕ್ಷ ಬ್ರಹ್ಮನ ಶಾಪದಿಂದ ನನ್ನನ್ನು ವಿಮೋಚನೆಗೊಳಿಸಬೇಕೆಂದು ಬೇಡಿಕೊಳ್ಳುವೆನು ದೇವ. ಭಯಪಡಬೇಡ ರಜನೀಪತಿ, ನಿನ್ನನ್ನು ದರ್ಶನವು ನನ್ನ ಜಟಾಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂತೋಷಗಳು. ಇದು ನಿನಗೆ ದಕ್ಷ ಶಾಪ ವಿಮೋಚನೆಯನ್ನು ಕೊಟ್ಟು ಧನ್ಯ ಪರಮೇಶ್ವರ ಪರಮೇಶ್ವರ, ಈಗಲೀಗ ನಾನು ಧನ್ಯನಾದನು ದೇವ, ಧನ್ಯನಾದನು. ಚಂದ್ರಮ, ಧನ್ಯನಾದನು ದಯಾಕರನ ದಿವ್ಯ. ಪ್ರತಿದಿನವೂ ಕಳೆ ಹಚ್ಚಿ ಷೋಡಶ ಕಳಾಮನ ಚಂದ್ರಮನಾಗಿ, ಶುಕ್ಲ ಪಕ್ಷದಲ್ಲಿ ಷೋಡಶ ಕಳಾಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಧನ್ಯನಾದನು ದೇವ ದಯಾಕರನ ದಿವ್ಯವಾಣಿಯಿಂದ. ಈಗಲೀಗ ನನ್ನ ಮನಸ್ಸು ಸಂತೋಷವಾಯಿತು ದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯಿತೆ ದಕ್ಷ ಬ್ರಹ್ಮನು ಮಾಡಿದ ಮಹತ್ ಕಾರ್ಯವನ್ನು. ಪರಮಾತ್ಮ, ಧನ್ಯನಾದನೋ ನಿಮ್ಮ ದರ್ಶನದಿಂದ ಈ ಚಂದ್ರಮನು. ಪರಮೇಶ್ವರ, ಎರಡನೇದಾಗಿ ಒಂದೇ ಬಾರಿಗೆ ಈ ತ್ರಿಮೂರ್ತಿಗಳಾದ ನಿಮ್ಮ ದರ್ಶನವನ್ನು ಪಡೆದು ಆ ದಕ್ಷ ಬ್ರಹ್ಮನ ಶಾಪದಿಂದ ನಾನು ವಿಮೋಚನೆಯಾಗಿ ಧನ್ಯನಾದನು ದೇವ, ಧನ್ಯನಾದೆನು.